ನಾಗದೇವತೆಯೇ ನಾಗರಾಜನೇ ನಾಗಲೋಕದ ಮಹಾರಾಜನೇ ಮಣ್ಣಿನ ಮಡಿಲಲ್ಲಿ ಮೌನವಾಗಿ ಮಲಗಿರುವೆ ಮನುಜರ ಮನದಲ್ಲಿ ರಹಸ್ಯವಾಗಿ ನೆಲೆಸಿರುವೆ ನಾಗದೇವತೆಯೇ ನಾಗರಾಜನೇ ಅನಂತ ಶಕ್ತಿಯ ಸ್ವರೂಪನೇ ನಿನ್ನ ಭಣೆಯ ನೆರಳಲಿ ಜಗವನ್ನು ಕಾಯುವೆ ನಿನ್ನ ಕೃಪೆಯ ನೆರಳಲಿ ಜೀವವನ್ನು ನಡೆಸುವೆ ಕಾಣುವ ಕಣ್ಣಿಗೆ ನೀನು ಸರ್ಪನಾದೆ ಕಾಣದ ಜ್ಞಾನಕ್ಕೆ ನೀನು ತತ್ವವಾದೆ ಭಯಪಡುವ ಮನಕ್ಕೆ ನೀನು ವಿಷವಾದೆ ಭಕ್ತಿಸುವ ಹೃದಯಕ್ಕೆ ನೀನು ವರವಾದೆ ಮಣ್ಣಿನೊಳಗೆ ಮಲಗಿರುವ ಮಹಾಶಕ್ತಿಯೇ ಉಸಿರಿನೊಳಗೆ ಹರಿಯುವ ಚೈತನ್ಯವೇ ಆದಿಯಿಲ್ಲ ಅಂತ್ಯವಿಲ್ಲ ನಿನ್ನ ರಹಸ್ಯಕ್ಕೆ ಮಿತಿಯಿಲ್ಲ ಭೂಮಿಯ ಬೇರುಗಳಲ್ಲಿ ನೀನೇ ನೆಲೆ ಬೇರುಗಳೊಳಗಿಂದ ಜೀವಕ್ಕೆ ಬೆಲೆ ಮಳೆಯ ಹನಿಯಲ್ಲಿ ನಿನ್ನ ಕರುಣೆ ಹಸಿರಿನ ಎಲೆಯಲ್ಲಿ ನಿನ್ನ ಕಿರಣ ಹೊಲದ ಮಣ್ಣಿಗೆ ಫಲವನ್ನು ಕೊಡುವೆ ಜೀವ ಜಗತ್ತಿಗೆ ಸಮತೋಲನ ತರುವೆ ನೀನು ಕೇವಲ ಕಾಡಿನ ಜೀವಿಯಲ್ಲ ನೀನು ಪ್ರಕೃತಿಯ ಮೌನದ ಕಾವಲುಗಾರ ಮನುಷ್ಯನು ಮರೆತರು ಮಣ್ಣು ನಿನ್ನನ್ನು ಮರೆಯದು ಮನುಷ್ಯನು ನಾಶ ಮಾಡಿದರು ಪ್ರಕೃತಿ ನಿನ್ನ ಹೆಸರನ್ನು ಅಳಿಸದು ನಾಗದೇವತೆಯೇ ಭೂಮಿಯ ಉಸಿರನ್ನು ಕಾಯುವ ಅಧಿದೇವತೆಯೇ ಸುತ್ತಿಕೊಂಡ ದೇಹವೇ ಕಾಲಚಕ್ರ ಎದ್ದಿರುವ ಹಣೆಯೇ ಜ್ಞಾನದ ದೀಪ ನಿನ್ನ ವೃತ್ತದಲ್ಲಿ ಆರಂಭ ಎಲ್ಲಿದೆ ನಿನ್ನ ವೃತ್ತದಲ್ಲಿ ಅಂತ್ಯ ಎಲ್ಲಿದೆ ಹುಟ್ಟು ಸಾವು ಮತ್ತೆ ಹುಟ್ಟು ಕಾಲದ ಹೆಜ್ಜೆ ಮತ್ತೆ ಮತ್ತೆ ತಿರುಗುವುದು ಆದಿಶೇಷನಾಗಿ ವಿಷ್ಣುವಿನ ಶಯ್ಯೆಯಾದೆ ಅನಂತನಾಗಿ ಬ್ರಹ್ಮಾಂಡದ ರಹಸ್ಯವಾನೆ ಭೂಮಿಯ ಭಾರವನ್ನು ಹೊತ್ತಿರುವೆ ಬ್ರಹ್ಮಾಂಡದ ಮೌನವನ್ನು ಕೇಳುತ್ತಿರುವೆ ನಾಗರಾಜನೇ ನಿನ್ನ ಹೆಸರಿನಲ್ಲೇ ಅನಂತ ಅಡಗಿದೆ ನಿನ್ನ ರೂಪದಲ್ಲೇ ಕಾಲ ಅಡಗಿದೆ ನದವಳೆಯಲಿ ವಿಷವಿದೆ ಎನ್ನುತ್ತಾರೆ ಆ ವಿಷದೊಳಗೆ ಪ್ರಕೃತಿಯ ನಿಯಮವಿದೆ ವಿಷವು ಮಿತಿಯಲ್ಲಿ ಔಷಧಿಯಾಗಬಹುದು ಅಮೃತವು ಮಿತಿ ಮೀರಿದರೆ ವಿಷವಾಗಬಹುದು ಹಾಗಾದರೆ ವಿಷವೇ ಪಾಪವೇ ಅಥವಾ ಮನುಷ್ಯನ ಅಹಂಕಾರವೇ ನಿಜವಾದ ವಿಷವೇ ನಿನ್ನ ವಿಷದೇಹವನು ನಿಲ್ಲಿಸಬಹುದು ಮನುಷ್ಯನ ದ್ವೇಷ ಬದುಕನ್ನೇ ನಿಲ್ಲಿಸಬಹುದು ನೀನು ಕಾರಣವಿಲ್ಲದೆ ಕಚ್ಚುವುದಿಲ್ಲ ಆದರೆ
ತೋರಿಸುತ್ತಾನೆ. ನಾಗರಾಜನೇ, ನಿನ್ನ ವಿಷಕ್ಕಿಂತ ಭಯಾನಕವಾದ ವಿಷ ಮನುಷ್ಯನ ಮನದಲ್ಲಿದೆ. ಮಣ್ಣಿನ ಕೆಳಗೆ ನೀನು ಮಲಗಿರುವಂತೆ ಮನುಷ್ಯನೊಳಗೂ ಶಕ್ತಿ ಮಲಗಿದೆ. ಕುಂಡಲಿಯಾಗಿ ಸುತ್ತಿಕೊಂಡಿರುವ ಆ ಕಾಣದ ಶಕ್ತಿ ಏನು? ಅದು ಕೋಪವಾಗಿ, ಎತ್ತರೆ ಅಗ್ನಿ ಅದು ಜ್ಞಾನವಾಗಿ, ಎತ್ತರೆ ಜ್ಯೋತಿ ಅದು ಆಸೆಯಾಗಿ, ಎತ್ತರೆ ಬಂಧನ ಅದು ಅರಿವಾಗಿ. ಎತ್ತರ ಮುಕ್ತಿ. ನಾಗದೇವತೆಯೇ ನಿನ್ನ ರೂಪವನ್ನು ಹೊರಗೆ ಹುಡುಕುವ ಮೊದಲು ನನ್ನೊಳಗಿನ ನಾಗನನ್ನು ನಾನು ಅರಿಯಲಿ. ನನ್ನ ಅಹಂಕಾರ ಕರಗಲಿ, ನನ್ನ ಅಜ್ಞಾನ ಸರಿಯಲಿ, ನನ್ನೊಳಗಿನ ಕತ್ತಲೆ ದೂರವಾಗಲಿ. ನಿನ್ನ ಕೃಪೆಯಿಂದ ನಮ್ಮೊಳಗಿನ ಶಕ್ತಿ ಜ್ಞಾನವಾಗಲಿ.